ओम शांति। स्वयं ना मनस्सु बुद्धि मत्तु भावने कड़नु होरगड़े जगत्तिनिंदा दूर माड़िकोंडु अंतर मुकतिया गुहेय वलगड़े होगी कुलितु कोल्लोना। अंतर मुकतिया गुहेय वलगड़े नानु आत्मस्वरूपदल्ली स्थित आगिद्देने। नानु आत्मा शीतला स्वरूप आगिद्देने। नानु शीतलतेय देवी आगिद्देने। ನನ್ನ ಮನಸ್ಸಿನಲ್ಲಿ ಈಗ ಯಾವುದೇ ಸಂಕಲ್ಪ ವಿಕಲ್ಪಗಳಿಲ್ಲ। ನಾನು ಆತ್ಮ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ। ಆತ್ಮ ಜ್ಯೋತಿಯಾದ ನಾನು ನನ್ನ ಅನಾದಿ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ। ನಿಧಾನ ನಿಧಾನವಾಗಿ ಈ ಭೌತಿಕ ಜಗತ್ತಿನಿಂದ ದೇಹ ಮತ್ತು ದೇಹದ ಆಕರ್ಷಣೆಯಿಂದ ಭಿನ್ನ ಆಗುತ್ತಿದ್ದೇನೆ। ಪಂಚತತ್ವದ ಜಗತ್ತಿನಿಂದ ದೂರ ಆಗಿ ಸೂರ್ಯ ಚಂದ್ರ ನಕ್ಷತ್ರ ಲೋಕವನ್ನು ದಾಟಿ ಕೇವಲ ನನ್ನ ನಿಜ ಮನೆಗೆ ನಾನೀಗ ಹೋಗಬೇಕಾಗಿದೆ। ಅಂತರ್ಚಕ್ಷುವಿನ ಮೂಲಕ ಸ್ವಯಂನ್ನು ದಿವ್ಯ ಲೋಕ ಆದ ಪರಮಧಾಮದಲ್ಲಿದ್ದೇನೆ ಎಂದು ಅನುಭವ ಮಾಡುತ್ತಿದ್ದೇನೆ। ಪರಮಧಾಮದಲ್ಲಿ ನಾಲ್ಕು ಕಡೆ ದಿವ್ಯ ಪ್ರಕಾಶ ಹರಡಿದೆ। ನಾನು ಆತ್ಮ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿದ್ದೇನೆ। ನನ್ನ ತಂದೆಯಾದ ಪರಮಾತ್ಮ ಪರಮ ಪವಿತ್ರ ಆಗಿದ್ದಾರೆ। ಪರಮಾತ್ಮನ ಮಗುವಾದ ನಾನು ಪವಿತ್ರ ಆತ್ಮನಾಗಿದ್ದೇನೆ। ನಾನು ಆತ್ಮ ಪರಮಧಾಮದಲ್ಲಿ ನನ್ನ ಅನಾದಿ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ। ನನ್ನ ಅನಾದಿ ಸ್ವರೂಪ ಪವಿತ್ರ ಸ್ವರೂಪ ಆಗಿದೆ। ಪರಮಾತ್ಮ ತಂದೆ ಎಷ್ಟು ದಿವ್ಯ ಆಗಿದ್ದಾರೆ। ಪರಮಾತ್ಮ ತಂದೆಯ ಮೂಲಕ ನಾಲ್ಕು ಕಡೆ ದಿವ್ಯತೆಯ ಪ್ರಕಾಶ ಹರಡುತ್ತಾ ಇದೆ।
ನಾನು ಪರಮಾತ್ಮ ತಂದೆಯ ಮಗು ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ಆ ದಿವ್ಯತೆಯ ಅನುಭವವನ್ನು ಮಾಡುತ್ತಿದ್ದೇನೆ ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯಿಂದ ಅಪಾರ ಪ್ರೀತಿ ನನಗೆ ಪ್ರಾಪ್ತಿಯಾಗುತ್ತಿದೆ ಪ್ರೀತಿಯ ಸಾಗರ ಪರಮಾತ್ಮ ತಂದೆ ಮಹಾಜ್ಯೋತಿಯ ರೂಪದಲ್ಲಿ ಆತ್ಮಜ್ಯೋತಿಯಾದ ನನ್ನ ಮೇಲೆ ಇದ್ದಾರೆ ಪ್ರೀತಿಯ ಸಾಗರನ ಪ್ರೀತಿಯ ಮಳೆ ನನ್ನ ಮೇಲೆ ಸುರಿಯುತ್ತಾ ಇದೆ ಪರಮಾತ್ಮ ತಂದೆಯ ಅನಂತ ಪ್ರೀತಿಯ ಕಿರಣಗಳಲ್ಲಿ ನಾನು ಆತ್ಮ ಸಮಾವೇಶ ಆಗಿದ್ದೇನೆ ನನ್ನವರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ನಾನು ಆತ್ಮ ಪ್ರೀತಿಯ ಸಾಗರನ ಪ್ರೀತಿಯ ಕಿರಣಗಳಲ್ಲಿ ಸಮಾವೇಶ ಆಗಿದ್ದೇನೆ ಪರಮಾತ್ಮನ ಪ್ರೀತಿಯಲ್ಲಿ ನಾನು ತಲ್ಲೀನ ಆಗಿದ್ದೇನೆ ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿಬಿಡಿ ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನರಾಗಿ ಪ್ರೀತಿಯ ಸಾಗರನ ಈ ಪ್ರೀತಿಯಲ್ಲಿ ನನಗೆ ಅಪಾರ ಸುಖದ ಅನುಭವವಾಗುತ್ತಿದೆ ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿ ನಾನು ಅಪಾರ ಆನಂದದ ಅನುಭವವನ್ನು ಮಾಡುತ್ತಿದ್ದೇನೆ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಶಕ್ತಿಯ ಪ್ರಕಾಶ ಮತ್ತು ಶಕ್ತಿಯ ಕಿರಣಗಳು ಆತ್ಮಜ್ಯೋತಿಯಾದ ನನ್ನಲ್ಲಿ ಸಮಾವೇಶ ಆಗುತ್ತಾ ಇದೆ ಸರ್ವಶಕ್ತಿವಂತನಿಂದ ಶಕ್ತಿಯ ಪ್ರಕಾಶವನ್ನು ಪಡೆದು ನಾನು ಆತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ ನಾನು
ಶಕ್ತಿಯಿಂದ ಸಂಪನ್ನ ಆಗುತ್ತಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಶಕ್ತಿಯನ್ನು ನಾನು ಆತ್ಮ ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಶಕ್ತಿ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನೆ. ನಾನು ಸ್ವಯಂ ಬೀಜ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ. ನಾನು ಆತ್ಮ ಬೀಜ ರೂಪ ಆಗಿದ್ದೇನೆ. ಬೀಜದಲ್ಲಿ ಸಂಪೂರ್ಣ ವೃಕ್ಷ ಸಮಾವೇಶ ಆಗಿರುತ್ತದೆ. ನಾನು ಆತ್ಮ ಸ್ವಯಂ ಶಕ್ತಿಶಾಲಿ ಬೀಜ ಆಗಿದ್ದೇನೆ. ಬೀಜ ಸ್ವರೂಪ ಆತ್ಮನಾದ ನಾನು ಮೂರು ಕಾಲದ ಜ್ಞಾನವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡಿದ್ದೇನೆ. ನಾನು ಚೈತನ್ಯ ಬೀಜ ಬೀಜ ಸ್ವರೂಪದಲ್ಲಿ ಸ್ಥಿತಾಗಿ ಬೀಜರೂಪ ತಂದೆಯಾದ ಪರಮಾತ್ಮ ತಂದೆಯಿಂದ ಶಕ್ತಿಶಾಲಿ ಕಿರಣಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾ ಸರ್ವಶಕ್ತಿವಂತನಿಂದ ಪ್ರಾಪ್ತಿಯಾಗುತ್ತಿರುವ ಶಕ್ತಿಯ ಕಿರಣಗಳ ಮೂಲಕ ಯೋಗದ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಳ್ಳುತ್ತಿದ್ದೇನೆ. ಶಕ್ತಿಯ ಅಗ್ನಿಯ ಮೂಲಕ ಯೋಗದ ಅಗ್ನಿಯ ಮೂಲಕ ನನ್ನ ಜನ್ಮ ಜನ್ಮಾಂತರದ ಪಾಪಕರ್ಮ ಭಸ್ಮವಾಗುತ್ತಿದೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಿಂದ ಪ್ರಾಪ್ತಿಯಾಗುತ್ತಿರುವ ಸರ್ವಶಕ್ತಿಯ ಕಿರಣಗಳು ಶಕ್ತಿಯ ಅಗ್ನಿಯಾಗಿ ಪರಿವರ್ತನೆ ಆಗುತ್ತಿದೆ. ಸರ್ವಶಕ್ತಿಯ ಅಗ್ನಿಯಲ್ಲಿ
ಆತ್ಮ ಜ್ಯೋತಿಯಾದ ನಾನು ಸಮಾವೇಶ ಆಗಿದ್ದೇನೆ. ಈ ಸರ್ವಶಕ್ತಿಗಳ ಅಗ್ನಿ ನನ್ನ ಜೀವನದ ಜನ್ಮ ಜನ್ಮಾಂತರದ ಪಾಪವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ನಾನು ಆತ್ಮ ಸರ್ವಶಕ್ತಿವಂತನಿಂದ ಪ್ರಾಪ್ತಿಯಾಗುತ್ತಿರುವ ಸರ್ವಶಕ್ತಿಯ ಕಿರಣಗಳ ಅಗ್ನಿಯ ಮೂಲಕ ಶುದ್ಧ ಆತ್ಮನಾಗುತ್ತಿದ್ದೇನೆ. ಶಕ್ತಿಯ ಅಗ್ನಿ ನನ್ನ ಜೀವನದ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡುತ್ತಿದೆ. ಈ ಜ್ವಾಲಾ ಸ್ವರೂಪ ಸ್ಥಿತಿ ನನ್ನ ಅನೇಕ ಜನ್ಮದ ಹಳೆಯ ಸಂಸ್ಕಾರವನ್ನು ಭಸ್ಮ ಮಾಡಿ ನನ್ನ ಸಂಸ್ಕಾರವನ್ನು ಶುದ್ಧ ಮಾಡುತ್ತಾ ಇದೆ. ಪರಮಾತ್ಮ ತಂದೆಯಿಂದ ಪ್ರಜ್ವಲಿತ ಆಗಿರುವ ಸರ್ವಶಕ್ತಿಗಳ ಯೋಗದ ಅಗ್ನಿ ನನ್ನ ಮನಸ್ಸಿನ ಅಶುದ್ಧತೆಯನ್ನು ಸಮಾಪ್ತಿ ಮಾಡುತ್ತಾ ಇದೆ. ನನ್ನ ಮನಸ್ಸು ಶುದ್ಧವಾಗುತ್ತಿದೆ. ನಾನು ಆತ್ಮ ಪವಿತ್ರ ಆತ್ಮನಾಗಿದ್ದೇನೆ. ಶುದ್ಧ ಆತ್ಮನಾಗಿದ್ದೇನೆ. ಯೋಗದ ಜ್ವಾಲೆಯ ಮೂಲಕ ನಾನು ಸಂಪೂರ್ಣ ಪರಿಶುದ್ಧ ಆಗಿದ್ದೇನೆ. ಪರಮ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಮೂಲಕ ಅನಂತ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳು ಪವಿತ್ರತೆಯ ಅಗ್ನಿಯನ್ನು ಪ್ರಜ್ವಲಿತ ಮಾಡಿದೆ. ನಾನು ಆತ್ಮ ಪವಿತ್ರತೆಯ ಸಾಗರನ ಪವಿತ್ರತೆಯ ಅಗ್ನಿಯ ಕೆಳಗಡೆ ಸ್ವಯಂ ಅನುಭವ ಮಾಡುತ್ತಿದ್ದೇನೆ. ಪವಿತ್ರತೆಯ ಅಗ್ನಿ
ನನ್ನನ್ನು ಪರಮ ಪವಿತ್ರ ಆತ್ಮನನ್ನಾಗಿ ಮಾಡುತ್ತಿದೆ. ಪರಮಾತ್ಮ ತಂದೆಯ ಅತಿ ಸಮೀಪದಲ್ಲಿ ನಾನು ಆತ್ಮ ವಿರಾಜಮಾನ ಆಗಿದ್ದೇನೆ. ಪವಿತ್ರತೆಯ ಸಾಗರನ, ಪವಿತ್ರತೆಯ ಅಗ್ನಿಯ ಕಿರಣಗಳಲ್ಲಿ ಸಮಾವೇಶ ಆಗಿರುವ ನಾನು ಸಂಪೂರ್ಣ ಪಾಪದಿಂದ ಮುಕ್ತ ಆಗಿ ಪರಮಾತ್ಮ ತಂದೆಯ ಸಮಾನ ಪವಿತ್ರ ಆತ್ಮನಾಗುತ್ತಿದ್ದೇನೆ. ಪವಿತ್ರತೆಯ ಅಗ್ನಿ ನನ್ನನ್ನು ಪರಮ ಪವಿತ್ರ ಆತ್ಮನನ್ನಾಗಿ ಮಾಡುತ್ತಿದೆ. ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಯೋಗದ ಅಗ್ನಿಯಲ್ಲಿ ಸ್ಥಿತ ಆಗಿರುವ ಕಾರಣ ಸತ್ಯ ಚಿನ್ನ ಆಗುತ್ತಿದ್ದೇನೆ. ಪರಮ ಪವಿತ್ರ ಆತ್ಮನಾದ ನನ್ನ ಮೂಲಕ ಪವಿತ್ರತೆಯ ಕಿರಣದ ಪ್ರಕಾಶದ ಅಗ್ನಿ ಜಗತ್ತಿನ ನಾಲ್ಕೂ ಕಡೆ ಹರಡುತ್ತಿದೆ. ಪವಿತ್ರತೆಯ ಅಗ್ನಿಯಿಂದ ಸರ್ವ ಆತ್ಮರ ಪಾಪಕರ್ಮ ಭಸ್ಮ ಆಗುತ್ತಿದೆ. ಜಗತ್ತಿನ ಸರ್ವ ಆತ್ಮರು ಶುದ್ಧ ಆಗುತ್ತಿದ್ದಾರೆ. ಪವಿತ್ರತೆಯ ಪ್ರಕಾಶದ ಅಗ್ನಿ ನನ್ನ ಮೂಲಕ ಜಗತ್ತಿನ ನಾಲ್ಕೂ ಕಡೆ ಹರಡುತ್ತಿದೆ. ಈ ಪವಿತ್ರತೆಯ ಅಗ್ನಿಯಿಂದ ಪಂಚತತ್ವವು ಪರಿಶುದ್ಧ ವಾಗುತ್ತಿದೆ. ನಾನು ಆತ್ಮ, ಜ್ವಾಲಾ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ಇಡೀ ಜಗತ್ತನ್ನು ಪಾಪದ ಜ್ವಾಲೆಯಿಂದ ಮುಕ್ತ ಮಾಡುತ್ತಿದ್ದೇನೆ. ನಾನು ಜ್ವಾಲಾ ದೇವಿಯಾಗಿದ್ದೇನೆ. ನನ್ನ ದೃಷ್ಟಿಯ ಮೂಲಕ ಪವಿತ್ರತೆಯ ಜ್ವಾಲೆ ಇಡೀ ಜಗತ್ತಿನಲ್ಲಿ ಹರಡುತ್ತಿದೆ.
ಪವಿತ್ರತೆಯ ಜ್ವಾಲೆಯ ಕಿರಣದಿಂದ ನನ್ನ ಪವಿತ್ರ ದೃಷ್ಟಿಯಿಂದ ಸೃಷ್ಟಿಯೇ ಪರಿವರ್ತನೆ ಆಗುತ್ತಿದೆ. ಜ್ವಾಲಾ ದೇವಿಯಾದ ನಾನು ಪವಿತ್ರತೆಯ ಕಿರಣದ ಜ್ವಾಲೆಯಿಂದ ಪತಿತ ಜಗತ್ತನ್ನು ಪಾವನ ಮಾಡುತ್ತಿದ್ದೇನೆ. ನಾನು ಪುನಃ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗುತ್ತಿದ್ದೇನೆ. ಪರಮಾತ್ಮ ತಂದೆಯ ಬಗ್ಗೆ ನನಗೆ ಅಪಾರ ಪ್ರೀತಿ ಇದೆ. ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ನಾನು ಸಮಾವೇಶ ಆಗಿದ್ದೇನೆ. ಪ್ರೀತಿಯ ಸಾಗರನ ಜೊತೆ ಕಂಬೈಂಡ್ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಪ್ರೀತಿಯ ಸಾಗರನ ಪ್ರೀತಿಯ ಕಿರಣಗಳ ಅಗ್ನಿಯಲ್ಲಿ ಸ್ವಯಂನ್ನು ನೋಡಿಕೊಳ್ಳುತ್ತಿದ್ದೇನೆ. ಪರಮಾತ್ಮನ ಜೊತೆಗೆ ಕಂಬೈಂಡ್ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಪರಮಾತ್ಮನ ಪ್ರೀತಿಯ ಅಗ್ನಿಯಲ್ಲಿ ಸಮಾವೇಶ ಆಗಿ ಜಗತ್ತನ್ನೇ ಮರೆತಿದ್ದೇನೆ. ಪರಮಾತ್ಮನ ಪ್ರೀತಿಯ ಅಗ್ನಿ ಜಗತ್ತನ್ನೇ ಮರೆಸುವಂತಹ ಸರ್ವಶ್ರೇಷ್ಠ ಅಗ್ನಿಯಾಗಿದೆ. ಪ್ರತಿಕ್ಷಣ ಈ ಪ್ರೀತಿಯ ಅಗ್ನಿಯಲ್ಲಿ ಸಮಾವೇಶ ಆಗಿ ಜಗತ್ತನ್ನೇ ಮರೆತು ಪರಮಾತ್ಮ ತಂದೆಯ ಸಮಾನ ಸ್ವಯಂ ಪ್ರೇಮ ಸ್ವರೂಪ ಆತ್ಮನಾಗಿದ್ದೇನೆ. ಪರಮಾತ್ಮನ ಪ್ರೀತಿಯನ್ನು ಪಡೆದಿರುವ ನನಗೆ ಬೇರೆ ಯಾರ ಪ್ರೀತಿಯ ಇಚ್ಛೆಯೂ ಇಲ್ಲ. ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿ ಪ್ರೀತಿಯ ಅಗ್ನಿಯಲ್ಲಿ ತಲ್ಲೀನ ಆಗಿರುವ ನಾನು ಆತ್ಮ ಪ್ರೀತಿಯಿಂದ ಪರಿಪೂರ್ಣ ಆಗಿದ್ದೇನೆ. ಜಗತ್ತಿನ ಯಾವ ಆತ್ಮರ ಪ್ರೀತಿಯ ಅವಶ್ಯಕತೆ ಈಗ ನನಗೆ ಇಲ್ಲ. ಪರಮಾತ್ಮನ ಪ್ರೀತಿ ನನಗೆ ಅಪಾರ ಆನಂದವನ್ನು ನೀಡಿದೆ. ಪರಮಾತ್ಮನ ಪ್ರೀತಿಯ ಅಗ್ನಿ ಭೌತಿಕ ಜಗತ್ತಿನ
ಪ್ರೀತಿಯ ಆಕರ್ಷಣೆಯಿಂದ ನನ್ನನ್ನು ಮುಕ್ತ ಮಾಡಿದೆ. ಜಗತ್ತಿನ ಸರ್ವ ಆಕರ್ಷಣೆಯಿಂದ ಮುಕ್ತ ಆದ ಪ್ರೇಮ ಸ್ವರೂಪದ ಅಗ್ನಿಯನ್ನು ಪ್ರಕಟ ಮಾಡಿರುವ ನಾನು ಆತ್ಮ, ಜಗತ್ತಿನ ಸರ್ವ ಆತ್ಮರಿಗೂ ಪ್ರಭು ಪ್ರೀತಿಯನ್ನು ನೀಡುತ್ತ ಸರ್ವರನ್ನು ಪರಮಾತ್ಮನ ಪ್ರೀತಿಯ ಕಡೆ ಆಕರ್ಷಿಸುವಂತಹ ಪ್ರೀತಿಯ ಜ್ವಾಲೆಯನ್ನು ಪ್ರಜ್ವಲಿತ ಮಾಡಿಕೊಂಡಿದ್ದೇನೆ. ಈ ಪ್ರೀತಿಯ ಜ್ವಾಲೆ ನನ್ನನ್ನು ಸಂಪೂರ್ಣ ಪರಿವರ್ತನೆ ಮಾಡಿದೆ. ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿರುವ ನನಗೆ ಪರಮಾತ್ಮ ತಂದೆಯೇ ಸಂಸಾರ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಸಂಸಾರವೇ ಇಲ್ಲ. ನಾನು ಪರಮಾತ್ಮನ ಪ್ರೀತಿಯನ್ನು ಪಡೆದುಕೊಂಡು ಜಗತ್ತನ್ನೇ ಮರೆತಿದ್ದೇನೆ. ನಾನು ಪ್ರೇಮದ ದೇವತೆಯಾಗಿದ್ದೇನೆ. ಸದಾ ಪ್ರೇಮದ ಜ್ವಾಲೆಯಿಂದ ಜಗತ್ತನ್ನೇ ಪರಿವರ್ತನೆ ಮಾಡುವಂತಹ ಜ್ವಾಲಾ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಆತ್ಮ ಜ್ಯೋತಿ ನಾನಾಗಿದ್ದೇನೆ. ನಾನು ಆತ್ಮ, ಪ್ರೀತಿಯ ಸಾಗರನ, ಪ್ರೀತಿಯ ಕಿರಣದ ಜ್ವಾಲೆಯನ್ನು ಪಡೆಯುತ್ತಾ ಪುನಃ ಪರಮಧಾಮದಿಂದ ಈ ಪಂಚತತ್ವದ ಲೋಕಕ್ಕೆ ಬರುತ್ತಿದ್ದೇನೆ. ಈ ಸಾಕಾರ ಸೃಷ್ಟಿಯಲ್ಲಿ ಆತ್ಮಜ್ಯೋತಿಯಾದ ನಾನು ಪುನಃ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದ್ದೇನೆ. ನಾನೀಗ ಜ್ವಾಲಾದೇವಿಯಾಗಿದ್ದೇನೆ. ಸರ್ವರನ್ನು ಪಾಪದಿಂದ ಮುಕ್ತ ಮಾಡುವಂತಹ ಸರ್ವರಿಗೂ ಶಕ್ತಿಯನ್ನು ನೀಡುವಂತಹ ಸರ್ವರಿಗೂ ಶೀತಲತೆಯ ಅನುಭವವನ್ನು ಮಾಡಿಸುವಂತಹ ಸರ್ವರನ್ನು ಶುದ್ಧ ಮಾಡುವಂತಹ ಜ್ವಾಲಾ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಜ್ವಾಲಾದೇವಿ ನಾನಾಗಿದ್ದೇನೆ. ನಾನು ಸ್ವಯಂ ಪರಿಶುದ್ಧ ಆತ್ಮನಾಗಿದ್ದೇನೆ. ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಓಂ ಶಾಂತಿ.